10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಹತನಾದನು. ಇನ್ನು ನಮ್ಮ ಉದಯ ಸೂರ್ಯನು ಉದಯವಾಯಂತೆ ಭಾಸಿದೆ. ಆದರೆ ದ್ರೋಣರ ಚಕ್ರವ್ಯೂಹ ನೋಡಿ ನನ್ನ ಆಸೆಯು ಭಂಗವಾಯಿತು ಭೀಮ. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರೋರು. ಅವರನ್ನು ಬೆಳೆಸಿ ಮುನ್ನುಗ್ಗೊಂಡರೆ ನಿನ್ನೆ ದಿನ ನಾನು ಪ್ರಯತ್ನಿಸಿ ಪರಾಭವನಾದೆನು. ಅಗ್ರಜ, ಪರಾಭವನಾದೆನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದುಕೊಂಡಿದ್ದನು. ಕೃಷ್ಣಾರ್ಜುನರು ಮತ್ತೊಂದು ಪಾಸದಲ್ಲಿ ಸಂಸಕ್ತರೇ ಕಾದಾಡ್ತಿದ್ರು. ಅವರೀಗ ಬರುವ ಸಂಭವವಿಲ್ಲವಣ್ಣ, ಸಂಭವವಿಲ್ಲ. ಇದಕ್ಕೆ ಏನಾದರೂ ಒಂದು ಉಪಾಯ ಹುಡುಕಬರಬೇಕಲ್ಲ ತಮ್ಮ. ಜಾಗ್ರತೆ, ಅದಕ್ಕೊಂದು ಉಪಾಯ ಹುಡುಕಲೇಬೇಕು. ಇಲ್ಲವಾದರೆ ನಮಗೆ ಪರಾಜಯವು ಖಂಡಿತ. ಅಗ್ರಜ, ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಹೀಗದೆ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವ ಆಪತ್ತಾದರೂ ಏನು? ಕುಮಾರ, ಆ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ ಕಂದ. ಆ ಕೌರವರ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ಕುಮಾರ, ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ತಿಳಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ತಲೆಗಳನ್ನು ಪಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ತಲೆಗಳನ್ನು ಕಣದೊಳಗೆ ಕಣಕಿದರೆ ಕರುಳುಗಳ ಬಗೆದಿಡುವೆ. ಕಣದೊಳಗೆ ಕಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಕುಮಾರ, ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದುರೇಶನೇ ಎದುರಿಗೆ ಬರಲಿ. ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದುರೇಶನೇ ಎದುರಿಗೆ ಬರಲಿ. ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಚಂದದಿಂದಲೇ ಮೆರೆಯುವನು. ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತಾ, ನಾನು ಆ ವ್ಯೂಹವನ್ನು ಬೆಳೆಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವ ಸಲುವಾಗಿಯೇ ನಾನಿಲ್ಲಿಗೆ ಬಂದದ್ದು. ಬಾಪು ಅಭಿಮಾನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಅಗ್ರಜ, ಕೇಳಿದೆ ಕುಮಾರನ ಸಾಹಸದ ನುಡಿಗಳನ್ನ. ಕುಮಾರ, ನೀನು ಹೇಳುತ್ತಿರುವುದೇನೋ ಸರಿ. ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆ. ಇಂಥ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಲಿಸಿಕೊಡುವುದು ಲೋಕಾಭಿಮತ ಎನಿಸುವುದಿಲ್ಲವೇ? ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣ ಮುಂದಿರುವ ಈ ಪಾರ್ಥಿವ ಶರೀರವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಂತೆ ಪ್ರಜ್ವಲಮಾನವಾಗಿ ಬೆಳಗುತ್ತಿರುವುದು, ಸಾಹಸದ ಪ್ರಭಾಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿರುವುದು. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯವಸರವು ದೊರೆತಾಗ ಧೈರ್ಯದಿಂದ ಹೋರಾಡುವುದು ಕ್ಷಾತ್ರದ ನಿಯಮ. ಮರಣಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ಏಕೆ ನಿಮಗೆ ತಿಳಿಯದೆ? ನಾನು ತಾಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಬೆಳೆಸುವೆನು. ಅದಕ್ಕೆ ಯೋಗ್ಯವಾದ ಅವಕಾಶ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ. ನನಗನುಮತಿಯನ್ನು ಕೊಡಿ. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು. ಅಗ್ರಜ, ಕೇಳಿದೆ ಕುಮಾರನ ಅಭಿಮಾನಿನ ಪ್ರಾರ್ಥನೆ ನಿರಾಕರಿಸಬೇಡ. ಈ ವೀರ ಬಾಲಕನ ಸೇಕೆ ಸೈನ್ಯವನ್ನೆಲ್ಲ ತೆಗೆದುಕೊಂಡು ಭಿನ್ನ ಭಿನ್ನ ಮಾಡುವರು. ಅನಿರೀಕ್ಷಿತವಾಗಿ ಅವರಿಗೆ ಸಹಾಯವನ್ನು ಬಿಡುವುದು ಉಚಿತವಲ್ಲವಣ್ಣ, ಉಚಿತವಲ್ಲ. ಭೀಮಸೇನ, ಅಗ್ರಜ, ನಿನ್ನ ಇಷ್ಟ ಇದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಟ್ಟಿರುವುದು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಬಾರದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಬಂದು ಅವನನ್ನೇ ಸೇರಲಿ. ಹೋಗು ಕುಮಾರ, ಜಯಶಾಲಿ ಆಗು. ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹ ಆಗಲಿ. ನಿಮ್ಮೆಲ್ಲರ ಆಶೀರ್ವಾದವು
ನನಗೆ ವಜ್ರ ಕವಚದಂತಿರುವಾಗ ನನಗೆ ಭಯವೆಲ್ಲಿಹುದು? ನಡೆ ದೊಡ್ಡಪ್ಪ, ಹೋಗೋಣ. ಚೆಲ್ಲುವೆ ನೀನೆಲ್ಲಿರುವೆ ಸೌಂದರ್ಯವಿರುವ ಈ ವನದಲ್ಲಿ ಸೌಂದರ್ಯವಿರುವ ಈ ವನದಲ್ಲಿ ಓ ಚೆಲ್ಲುವೆ ನೀನೆಲ್ಲಿರುವೆ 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 ತಾವರೆ ಪುಷ್ಪದ ಪರಿಮಳ ಬೀರಿ ತಾವರೆ ಪುಷ್ಪದ ಪರಿಮಳ ಬೀರಿ ತಾವರೆಯಂತೆ ಅರಳುವ ನಾವು ತಾವರೆಯಂತೆ ಅರಳುವ ನಾವು ಓ ಚೆಲ್ಲುವೆ ನೀನೆಲ್ಲಿರುವೆ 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 ಬಾಬಾರೆ ಬಾಮಿನಿ ನೀ ತೋರೆ ಮೊಗವ ಬಾಬಾರೆ ಬಾಮಿನಿ ನೀ ತೋರೆ ಮೊಗವ ಓ ಚೆಲ್ಲುವೆ ನೀನೆಲ್ಲಿರುವೆ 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 ಎಲ್ಲಿರುವೆ ನಾನೆಲ್ಲಿರುವೆ
ಉತ್ತರ. ಸ್ವಾಮಿ, ನಾನು ನನ್ನ ಧ್ಯಾನದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ನನಗೆ ಈ ದಿನ ದೊರೆಯಿತು ದೇವ. ಉತ್ತರ. ನಿನ್ನ ದೇವರ ಕೋಗಿಲೆ ನೀ ಆಡಲೆ ಸೇರಿ ಸಂತೋಷದಿ, ಓಹೋ ಕೋಗಿಲೆ ನೀ ಆಡಲೆ ಸೇರಿ ಸಂತೋಷದಿ, ನಲಿಯುತ್ತಲೀ ಕುಣಿಯುತ್ತಲೀ ನಲಿಯುತ್ತಲೀ ಕುಣಿಯುತ್ತಲೀ ತಣಿಸು ಮನವಾನಿ, ಓಹೋ ಕೋಗಿಲೆ ನೀ ಆಡಲೆ. ವಸಂತ ಮಾಸದ ಸವಿ ನುಡಿಯ ಆಡುತ್ತ ನನ್ನಲ್ಲಿ ಬೆರೆಯುವೆಯ, ವಸಂತ ಮಾಸದ ಸವಿ ನುಡಿಯ ಆಡುತ್ತ ನನ್ನಲ್ಲಿ ಬೆರೆಯುವೆಯ, ಸಂಗಮ ಸವಿಯ ನೀಡುವೆಯ, ಸವಿಯಲಿ ಜೇನನ್ನು ಬೆರೆಸುವೆಯ. ಸಂಗಮ ಸವಿಯ ನೀಡುವೆಯ, ಸವಿಯಲ್ಲಿ ಜೇನನ್ನು ಬೆರೆಸುವೆಯ. ನಾನು ನೀನು ಸರಿಗ ಜೋಡಿಯಾಗುವ, ನಾನು ನೀನು ಸೇರಿಗ ಜೋಡಿಯಾಗುವ, ಜೋಡಿಯಾಗಿ ಆಡಿ ನಾವು ಕೂಡಿ ಬಾಳುವ. ಓಹೋ ಕೋಗಿಲೆ ನೀ ಆಡಲೆ ಸೇರಿ ಸಂತೋಷದಿ, ನಲಿಯುತ್ತಲೇ ಕುಣಿಯುತ್ತಲೇ ನಲಿಯುತ್ತಲೇ ಕುಣಿಯುತ್ತಲೇ ತಣಿಸು ಮನವಾನಿ, ಕೋಗಿಲೆ ನೀ ಆಡಲೆ. ಸ್ವಾಮಿ. ಉತ್ತರ. ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆಹಾ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಸ್ವಾಮಿ, ನನ್ನ ಸರ್ವಸ್ವಿ ನಿಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಇನ್ನೇನು ಉಳಿದಿದೆ ದೇವ? ಉತ್ತರ. ಅದು ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ ಅಲ್ಲವೇ ಸ್ವಾಮಿ? ಉತ್ತರ. ಮನದಾಸೆ ನಿನ್ನ ಬಯಸುತ್ತಿದ್ದೆ ಓ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದ್ದೆ ಓ ಸುಂದರಿ, ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವ ನೀಡುವಾರೆ, ಮನದಾಸೆ ನಿನ್ನ ಬಯಸುತ್ತಿದ್ದೇವೆ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ, ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ, ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ, ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಗೆ ಮಂದನಿ, ಮನದಾಸ ನಿನ್ನ ಬಯಸುತ್ತಿದ್ದೇನೆ ಮನದಾಸೆ ನಿನ್ನ ಬಯಸುತ್ತಿದ್ದೇನೆ ಸುಂದರಿ, ರಸಮಯ ಸಂಗೀತದಿ
ರಸಮಯ ಸಂಗೀತದಿ ಮನಕಾನಂದವ ನೀಡುವಾರೆ ಮನದಾಸೆ ನಿನ್ನ ಬಯಸುತ್ತಿದೆ ಗೀತದಿ ರಸಮಯ ಗೀತದಿ ಮನಕಾನಂದವ ನೀಡುವ ದಾಸಿ ನಿನ್ನ ಬಯಸುತ್ತ ಸುಂದರ. ಉತ್ತರ ನಾನು ಅದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ಹೊಸ ಹೂಗಳಿಂದ ಈ ಪ್ರಕೃತಿಯನ್ನು ನಡೆಸುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ ಸ್ವಾಮಿ, ನಾವು ನಿನ್ನೆಯ ದಿನ ತೀವ್ರ ವಿಯೋಗದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಲಿತರಾದೆವು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ನನ್ನ ಆಸೆಯ ಉತ್ತರ. ಪ್ರಾಣೇಶ್ವರ, ದೇವರ ಈ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸಬಳಿ ದೇವ. ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆ ಸ್ವೀಕರಿಸಿ. ಸ್ವಾಮಿ, ಪ್ರಾಣೇಶ್ವರ, ಇದು ನಾನೇ ಆಯ್ದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ಸ್ವಾಮಿ. ಮನಸೋತೆನು ಪ್ರಿಯ ಉತ್ತರ ನಲ್ಲ ನಿನಗೆ ಬಿಡುಮೋನ ಬಾಣ ಬಯಸಿರುವೆ ಬಿಡುಮೋನ ಬಾಣ ಬಯಸಿರುವೆ
ಪ್ರಾಣಕಾಂತೆ. ವಾಸನಿಹ. ಸ್ವಾಮಿ ಉತ್ತರೆ. ಅಲ್ಲಿ ನೋಡಿ, ಆ ಮೋಡ ಬಾನೆಲ್ಲ ತೇಲಾಡುತ್ತ ನಿನಗಾಗಿ ನಾ ಬಂದ್ ನೋಡೆನ್ನುತ್ತ ನಿನ್ನ ಸಂದೇಶವ ನಿನಗೆ ಹೇಳಲು ಸ್ವಾಮಿ. ಉತ್ತರ. ಪ್ರಾಣೇಶ್ವರ ಪ್ರಾಣಕಾಂತೆ. ಕೋಪವಿ ಸ್ವಾಮಿ ಇಲ್ಲ ಪ್ರೇಯಸಿ. ಇಲ್ಲವೇ? ಓ ನಲ್ಲನೆ ಸಭೆ ಮಾತಂದ ನುಡಿವೆಯ ನಾನೇ ನನ್ನ ನುಡಿಯನ್ನು ನಲ್ಲ ತಿಳಿಸೆಯ ನಾನಿನ್ನ ಬಿಡೆನು ಎಂದಿಗೂ ಈ ಜೀವ ನಿನದೇ ಎಂದಿಗೂ. ಮನಸೋತೆನು ನಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ ಮನಸೋತೆನು. ಸ್ವಾಮಿ, ಉತ್ತರ. ಇದೇನಿದು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ ದೇವ? ಇಲ್ಲವೇ ಪ್ರೇಯಸಿ. ಉತ್ತರ. ಈ ದಿನ ತಾಯಿಗೆ ಉತ್ತರ ಈ ದಿನ ಯುದ್ಧದಲ್ಲಿ ಉತ್ತರ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ನಿನ್ನ ಪ್ರೇಮದ ಆರೋಗ್ಯ ನೀನು ಸನ್ಮಾನಿಸಿದ ಸಮಯವಿಲ್ಲ. ಉತ್ತರ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೇ ದೇವ? ಉತ್ತರ. ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ. ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ, ಹಾಗೆ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ. ಉತ್ತರ. ಆ ದಿನ ತಾಯಿಗೆ ಬೇರೆ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಈ ರೂಪಕ್ಕೆ ಮನವು ತಾಸೋತಿದೆ, ಒಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ. ನಿನ್ನ ಈ ರೂಪಕ್ಕೆ ತನುವು ತಾಸೋತಿದೆ, ಒಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ. ಹೂವ ಮುಡಿದು ತೂಗಿ ಜಡೆಯು, ಹೂವ ಮುಡಿದು ತೂಗಿ ಜಡೆಯು ಬಾಡಿ ಬಳುಕುತ್ತಿದೆ. ನಾತಾಳೆ ವಿರಹ ಬಾಸನಿಹಕ್ಕೆ ಸುಖ ಸವಿ ಪ್ರೇಮ ಬಣ್ಣದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನ
ನಿನ್ನ ತೋಳಿಂದ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಪ್ರೇಮ ಬನದ ಕೋಗಿಲೆ. ಸ್ವಾಮಿ, ಇದು ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದು ನಮ್ಮ ಎದೆಯೇರಿಸಿ ನೋಡಲಿದ್ದೇವಾ? ಉತ್ತರ ಪ್ರಾಣೇಶ್ವರ. ಉತ್ತರ ಉತ್ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ಆಹಾ, ನಿನ್ನ ಸಖಿಯರು ತಿರಿದು ತಂದ ಹೂಗಳಿಂದ ಎದೆ ಏರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು. ಹಬ್ಬಬ್ಬ, ಒಂದೇ ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು, ಏನು ಕತೆ? ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಚಂದೀಗ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಚಂದೀಗ ನೀರಜನೆ ತೀವ್ರತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಸ್ವಾಮಿ, ಉತ್ತರ ಬಾಮಿನಿ ಕೋಪ ಸಾಕಿದ ರೂಪ. ಬಾಮಿನಿ ಕೋಪ ಸಾಕಿದ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ
ವೀರಸತಿ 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 ಎಂದೀಗ ರಾರಾಜಿಸೆ ವೀರಜ ನೇತ್ರೆ ಮೃತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಇದು ಉಪವಾಸ ಸಮಯ ಅಲ್ಲ ಗೊತ್ತಾ ಸ್ವಾಮಿ, ಗೆಳೆಯ ಸನಿಹಕ್ಕೆ ಬಾರೆಯ, ಗೆಳೆಯ ಸನಿಹಕ್ಕೆ ಬಾರೆಯ, ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಬೇಳೆ ಹಸದಳ ಬೇಳೆ ಹಸದಳ. ಮಾಮರ ಕಂಪಲಿ ಕೂಗಿದೆ ಗಾನ, ಹೃದಯದ ಸರಿಗಮ ಮಿಡಿಯುತ್ತಿದೆ. ಮಾಮರ ಕಂಪಲಿ ಕೂಗಿದೆ ಗಾನ, ಹೃದಯದ ಸರಿಗಮ ಮಿಡಿಯುತ್ತಿದೆ. ಹೃದಯದ ಅಮರ ಮಧುರ ಮಧುರ, ಹೃದಯದ ಪ್ರೇಮ ಅಮರ ಮಧುರ, ಗೆಳೆಯ ಸನಿಹಕ್ಕೆ ಬಾರೆಯ, ಗೆಳೆಯ ಸನಿಹಕ್ಕೆ ಬಾರೆಯ, ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಬೇಳಲ್ ಹಸದಳ ಬೇಳಲ್ ಹಸದಳ. ಪ್ರತಿಬೋಧಿತ ಭಗವತ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರದಿತ ಪುರಾಣ ಮುನಿನ ಮಧ್ಯೆ ಮಹಾಭಾರತ ಅದ್ವೈತಾಮೃತವರ್ಷಿಣಿ ಭಗವತಿ ಅಷ್ಟಾದಶಾಧ್ಯಾಗಿನಿ ಅಂಬಾ ತ್ವಾಂ ಅನುಸಂದರಾಮಿ ಭಗವದ್ಗೀತ ಭವದ್ವೇಷಿಣಿ ಭಗವದ್ಗೀತಾ ವಾಸುದೇವ, ಉದಯ ಸೈನ್ಯದ ಮಧ್ಯದಲ್ಲಿ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೇದಾನುಸಾರಿ ತೋರಿಸು. ದುರ್ಯೋಧನ ಹಿತಕಾಂಕ್ಷಿಗಳನ್ನು ಪ್ರಾಣಗಳನ್ನು ತಿಳಿಯಾಗಿರುವ ವೇದಾನುಸಾರಿ ತೋರಿಸು. ಅರ್ಥ ವಿಜಯ ಜವದೊಳ್ವೀಕ್ಷಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳ್ವೀಕ್ಷಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹೋರಥಿ ಕಪಲು ಪತೋತಿ ಪರಿರುತ ಮಹೋರಥಿ ಕಪಲು ಪತೋತಿ ಪರಿರುತ ಮಹೋದ್ಧಾರಿ ಪಟ ಸಮರ ಕಾಂತ ವಿಜಯ. ಜವದೊಳ್ವೀಕ್ಷಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ಅಹಿತದಿ ವಹಯುತ ದುರ್ಗ ಗಜ ಸಹಿತ ನೆರವ ವಿಭವ ಮುದಿತ.
ಅಹಿತ ನಿವಗಯುತ ದುರ್ಗ ಗಜ ಸಹಿತ ನೆರೆವ ವಿಭವ ಮುದಿತ ಕೊಹಿನಿ ರೋಟಿ ಕೊಲ್ಲ ಮಹಾಬ್ದಿನಿ ಕಿಲ ತುಹಿನಿ ರೋಟಿ ಕೊಲ್ಲ ಮಹಾಬ್ದಿನಿ ಕಿಲ ಗುರು ವಿಜಯ ವರ ಕಲಿತ ಗುರು ವಿಜಯ ವರ ಕಲಿತ ಗುರು ವಿಜಯ ವರ ಕಲಿತ ವಿಜಯ ದವದಲ್ ವೀಕ್ಷಿತ ನೆರವಿ ರಣಭೂಮಿಯ ಬರಿಯ ವಿಜಯ. ಪಾರ್ಥ, ವಾಸುದೇವ, ನಿನ್ನ ಇಷ್ಟದಂತೆ ಆಗಲಿ. ಅಲ್ಲಿ ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಆ ಸೈನ್ಯವು ಪ್ರಚಂಡ ಮಾರುತದಂತೆ ಪ್ರಜ್ವಲಿತವಾಗಿ ಸಾಗರದಂತೆ ಕಾಣುತ್ತದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕಣ್ಣ ದುಶ್ಯಾಸನೊಡನೆ ಅಶ್ವಾರೂಢರಾಗಿ ಸೇನಾರಚನೆಯನ್ನು ರಚಿಸುತ್ತಿರುವನು ಪಾರ್ಥ. ಅವರ ಹಿಂದೆ ಸಿಂಧೂ ರಾಜನಾದ ಶಕುನಿ ಜಯದ್ರಥರು ಒಂದೇ ವಿಧವಾದ ಚತುರಾಶ್ವರಥಗಳಲ್ಲಿ ಕುಳಿತಿರುವರೇ ಕೌರವನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಇರುವರು ಪಾರ್ಥ. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣರು ಸ್ವಲ್ಪ ಮುಂದೆ ನಿಂತಿರುವರು. ಆ ದ್ರೋಣರ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿಕ ರಥದಲ್ಲಿ ಶ್ವೇತಾವಸ್ತ್ರಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನರೆಗೋಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿನ್ನ ಪಿತಾಮಹನು, ಈ ಭರತ ವಂಶದ ಕೀರ್ತಿಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ. ಆಗ್ನೇ ಮಾಧವ. ಭೀಷ್ಮ ಕುರುಪಿತಾಮ, ಈ ಅರ್ಜುನನ ಪ್ರಾಣಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಎಂಥ ಸಮಯ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಬಾಣಗಳನ್ನು ತಿಳಿಸಬಹುದಾದರೆ ಈ ದಿನ ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಅರ್ಜುನ, ವಾಸುದೇವ, ನಿನ್ನ ಭಾವನೆಗಳನ್ನು ತಿಳಿಸುವ ಸಮಯವಿದ್ದಲ್ಲ, ಇದು ಯುದ್ಧರಂಗ. ನಿನ್ನ ಬಾಹುಬಲ ಚತುರತೆಯನ್ನು ತೋರಿಸುವ ಸದಾವಕಾಶ ಪಾರ್ಥ. ಮಾಧವ ಬೇಡಿಕೊಂಡೆ ಮಾಧವ. ಪರಮಾತ್ಮ, ಅರ್ಜುನ, ಮಾಧವ ಬೇಡಿಕೊಂಡೆ ಮಾಧವ. ಭೂಮಿಯಲ್ಲಿ ನಾನು ಕೆಡನಿಸಲಾರೆ, ಭೂಮಿಯಲ್ಲಿ ನಾನು ಕೆಡನಿಸಲಾರೆ ಮಾಧವ ಬೇಡಿಕೊಂಡೆ ಮಾಧವ. ನೋಡು ಪಾರ್ಥ, ಎಡಿತನವಿದೆಯೇನು ನೋಡು, ನೋಡು ಪಾರ್ಥ. ಗಾಢದಿಂದ ಶರವ ಹುಡಿ ಒಡೆಯೋ ಬೇಗ ಪಾರ್ಥ. ಗಾಢದಿಂದ ಶರವ ಹುಡಿ ಒಡೆಯೋ ಬೇಗ. ನೋಡು ನೋಡು ಪಾರ್ಥ, ಎಡಿತನವಿದೆಯೇನು ನೋಡು, ನೋಡು ಪಾರ್ಥ. ಗುರುವೋ ಬಾಂಧವಾರ ಶಿರವ ಕಳಿಯಲಾಗೆ. ಅರ್ಜುನ, ಗುರುವೋ ಬಾಂಧವಾರ ಶಿರವ ಕಳಿಯಲಾಗೆ. ಪರಮಾತ್ಮ, ಗುರುವೋ ಬಾಂಧವಾರ ಶಿರವ ಕಳಿಯಲಾಗೆ. ಮಾಧವ ನರಕ ಬಾಗಿಲಿಗೆ ಮಾಧವ ದುಷ್ಟ ಶಿಕ್ಷಕ ನಾನು, ಶಿಷ್ಟ ರಕ್ಷಕ ನಾನು ಪಾರ್ಥ.
ದುಷ್ಟ ಶಿಕ್ಷಕ ನಾನು ಶಿಷ್ಟ ರಕ್ಷಕ ನಾನು ದುಷ್ಟ ಶಿಕ್ಷಕ ನಾನು ಶಿಷ್ಟ ರಕ್ಷಕ ನಾನು ನಿಷ್ಠೆಯಿಂದ ನೀನು ಹೂಡಿ ಒಡೆಯೋ ಬೇಗ ನೋಡು ನೋಡು ಪಾರ್ಥ ಹೇಳಿದನ ವಿಜಯ ನೋಡು ನೋಡು ಪಾರ್ಥ ಆದಿಯಲ್ಲಿ ಅಂಚ ಮಧ್ಯದಲ್ಲಿ ಮೋದ ಅಂತ್ಯದಲ್ಲಿ ಛೇದ ಪಾರ್ಥ ಆದಿಯಲ್ಲಿ ಅಂಚ ಮಧ್ಯದಲ್ಲಿ ಮೋದ ಅಂತ್ಯದಲ್ಲಿ ಛೇದ ಗೈವೆನೀಗ ಪಾರ್ಥ ನೋಡು ನೋಡು ಪಾರ್ಥ ಹೇಳಿದನವಿದೆ ನೋಡು ನೋಡು ಪಾರ್ಥ ಪಾರ್ಥ ಅರ್ಜುನ ವಾಸುದೇವ ಏನೆಂದು ಹೇಳಿದೆ ಕೃಷ್ಣ? ನನ್ನ ಹತ್ಯೆ ಪ್ರಸಂಗಗಳಲ್ಲಿ ಜಾರರ ಜಾಲೆಯು ಬೇಸಿಗೆ ಬಿಸಿಲಂತೆ ಬೆಂದು ಮಕವು ಬಾಡುತ್ತಿರುವುದು, ನ್ಯಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳೀತಿತು, ನಿಲ್ಲಲು ಪ್ರಾಣವಿಲ್ಲ. ಇವರನ್ನೆಲ್ಲ ಬಂಧು ಬಾಂಧವರನ್ನು ರಕ್ತವನ್ನು ತೊಯ್ದು ಗುರು ಹಿರಿಯರನ್ನು ವಧಿಸಲಾರೆ. ಈ ಯುದ್ಧವೂ ಬೇಡ, ರಥವನ್ನು ಹಿಂದಿಸು ಮಿತ್ರ. ಅರ್ಜುನ ಪರಮಾತ್ಮ ನಿನ್ನಲ್ಲಿ ಕೈಷ್ಮಲ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹೇಳಿಯಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ಹಿಡಿ, ಆದರ್ಶನರರೆಂದು ಕೀರ್ತಿಯನ್ನು ಪಡೆ. ಹೇಡಿ ಎಂಬ ನಿಂದನೆಗೆ ಗುರಿಯಾಗಬೇಡ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ ಅರ್ಜುನ ಇತ್ತ ನೋಡು, ಭೀಷ್ಮ ಕುರು ಪಿತಾಮನು, ಭೀಷ್ಮನು ನನ್ನ ಕುರು ಪಿತಾಮನು, ಆಚಾರ್ಯ ದ್ರೋಣರು ಅಷ್ಟಕೊಷ್ಟ ಶಿಕ್ಷಣ ಗುರುವು. ಇವರನ್ನೆಲ್ಲ ವಧಿಸಲು ನನ್ನಿಂದ ಆಗದು. ಈ ಸಮ್ಮತವದೆಯು ಸ್ವಜನವದೆಯು ಸಮ್ಮತವಲ್ಲ ಪರಮಾತ್ಮ. ಅರ್ಜುನ, ಯಾರನ್ನು ಯಾರು ವಧಿಸಬಲ್ಲರು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದೆಂದರೇನು? ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಮರಣವು ದೇಹದ ನಾಶ. ಆ ವಿನಾಶವಾದ ಆತ್ಮದ ಅವಸಾನದ ನಂತರ ಮತ್ತೆ ಈ ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತಿಯಾಗುವುದು. ಈ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾಗಿರುವುದಕ್ಕೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ ಅರ್ಜುನ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ನಿನ್ನ ಸೌಮ್ಯರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡುವುದು ಪರಮಾತ್ಮ. ತಥಾಸ್ತು ಪಾರ್ಥ. ಕರಾಳ ಕಾಲ ನನ್ನ ಸೌಮಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಈ ಕುರುಕ್ಷೇತ್ರದಲ್ಲಿ ನೆರೆದಿರುವ ಸಮಸ್ತ ಯೋಧರರನ್ನು ಸಾರಿ ನನ್ನ ಉದರದಲ್ಲಿ ಪೋಷಣೆ ಮಾಡಿಕೊಳ್ಳುವೆನು. ನೀನು ನೆಪ ಮಾತ್ರಕ್ಕೆ ಸಹಾಯಕನಾಗು. ಮುಂದೆ ಜಯಶೀಲನಾಗಿ ಕೀರ್ತಿಯನ್ನು ಪಡೆಯುವೆ. ಆಹಾ, ಇದೆಂಥ ಭಯಂಕರ ರೂಪವು! ಈ ಮಾನವ ಚಕ್ಷೆಯಿಂದ ನೋಡಲಾರೇನು ಪರಮಾತ್ಮ. ನಿನ್ನ ಸೌಮ್ಯ ರೂಪವನ್ನು ನೋಡಿ ಕೃತಾರ್ಥನಾಗಿ ಮಾಡು. ಶರಣರ ಪಾರೆಯೋ ಜೀವನ ನಿಧಿಯೇ, ಶರಣರ ಪಾರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನಂದು ಬಳಲಿದೆ, ದಾರಿ ಕಾಣದೆ ನಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ
ನೋಡಲಾರೆ ಪ್ರಭು ನಿನ್ನ ವಿರೂಪವ, ನೋಡಲಾರೆ ಪ್ರಭು ನಿನ್ನ ವಿರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ. ಕೃಪೆ ಮಾಡಿಯಾನಲೋ ಪಾಮರ ಎನ್ನಲೋ, ಕೃಪೆ ಮಾಡಿ ಪಾಮರ ಎನ್ನಲೋ. ಭೀಕದ ರೂಪವ ಬೇಗೆಯ ನೀಡಿತು, ಭೀಕದ ರೂಪವ ಬೇಗೆಯ ನೀಡಿತು. ಶರಣದ ಪಡೆಯೋ ಜೀವನ ನಿಧಿಯೇ ದಾರಿ ಕಾಣದೆ ಕಲಲಿದೆ, ದಾರಿ ಕಾಣದೆ ನನ್ನೂ ಬಳಲಿದೆ. ಶಾಂತಿಯ ಕರುಣಿಸು ನೀ ಸಾಧಾರಮಣ, ಮುಕ್ತಿಯ ಕರುಣಿಸು ನೀ. ಭಯವನ್ನು ಬಿಡು ಪ್ರಾಣಸಕ. ಸಾಗರದ ಮಧ್ಯೆ ಪ್ರಶಾಂತ ಗಂಭೀರ ಜಲಸಾಗರದಲ್ಲಿ ನಿಶ್ಚಲವಾಗಿ ನಡೆಯುವ ನೌಕೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ನೋಡಿಕೊಳ್ಳಲು ನಾನು ಕಾರಣಕರ್ತನಾಗಿರ್ತೇನೆ. ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸುವ ರಣಕಹಳೆ. ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ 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 ಯುಗೆ. ಹರಿಬೋಧಿಸಿದ ನೀತಿ ಬೋಧೆಯಿಂದ ಅರ್ಜುನ ಕವಿದ ಮಮಕಾರವ ತೊಲಗಿಸಿ ಪಿಡಿದ ಗಾಂಡೀವವ ಅಜೇಯನಾಗಿ, ಪಿಡಿದ ಗಾಂಡೀವವ ಅಜೇಯನಾಗಿ. ವಿಜಯ ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ, ವಿಜಯ ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ. ಭರತ ಭೂಮಿಯ ಧರ್ಮವನುಳಿಸ ದಂದ ಭಗವಂತನಿವನೇ, ಭರತ ಭೂಮಿಯ ಧರ್ಮವನುಳಿಸ ಬಲ್ದ ಭಗವಂತನಿವನೇ. ವಿಜಯ ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ. ಆ ಧರ್ಮದ ವಿಜಯ, ಆ ಧರ್ಮದ ವಿಜಯ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣ ಶ್ರೀಲೋಲಾ ಜಯ. ಮಂಗಳ ವರಗುಣ ಶ್ರೀಲೋಲಾ ಜಯ. ಜಯ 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 ಜಯ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಲಕ್ಷ್ಮೀ ರಮಣ ಗೋವಿಂದ.
पार्वती पदके राजा रामचंद्र महाराज की महारुद्र हनुमान की बोलो सब संतन की श्री रामचंद्र प्रभु की बोलो भारत माता की कुंदालम्मा कुप्पा बोर्ड नाटक मंडली की श्री कुंदालम्मा कुप्पा बोर्ड नाटक मंडली की कुंदालम्मा कुप्पा बोर्ड नाटक मंडली की कायेन वाचा मनसेन्द्रिये बुद्ध्यात्मना प्रकृते स्वभावात् करोमि यत् सकलं परस्मै